ಹಲೋ ನಮಸ್ಕಾರ ಎಲ್ರಿಗೂ. ಇವತ್ತು ಔಷಧೀಯ ಗುಣ ಹೊಂದಿರುವ ಒಂದು ಸಸ್ಯದ ಬಗ್ಗೆ ನಾನು ನಿಮಗೆ ಪರಿಚಯ ಮಾಡಿಕೊಡೋದಕ್ಕೆ ಅಂತ ಬಂದಿದ್ದೀನಿ. ಆ ಒಂದು ಸಸ್ಯ ಯಾವುದಪ್ಪ ಅಂತಂದರೆ ನೋಡಿ ಇಲ್ಲಿದೆ, ಇದು ದೊಡ್ಡಪತ್ರೆ ಅಂತ. ಈ ಒಂದು ದೊಡ್ಡಪತ್ರೆನ ತಾವೆಲ್ಲರೂ ನೋಡಿದ್ದೀರಾ ಅಂತ ಭಾವಿಸ್ತೇನೆ. ನೋಡಿಲ್ಲ ಅಂತಂದರೆ ನೋಡಿ, ಈ ರೀತಿಯಾಗಿರ್ತಕ್ಕಂಥ ಈ ರೀತಿಯಾಗಿದೆ ದೊಡ್ಡಪತ್ರೆ ಅಂತ. ಇದನ್ನು ನಾವು ಯಾವ ರೀತಿ ಯೂಸ್ ಮಾಡ್ಕೋಬೋದು ಅಂತಂದರೆ, ಚಿಕ್ಕ ಮಕ್ಕಳಿಗೆ ಇದು ತುಂಬಾ ಸಹಾಯಕಾರಿಯಾಗುತ್ತೆ. ಅಂತಂದರೆ ಈಗ ನೋಡಿ, ಈ ಎಲೆಗಳನ್ನು ನಾವೇನು ಮಾಡಬೇಕು ಅಂತಂದರೆ, ನೀಟಾಗಿ ನೀರಿನಲ್ಲಿ ಹಾಕ್ಬಿಟ್ಟು ಈ ಎಲೆಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇದನ್ನು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಆರಿಸ್ಕೊಂಡು ಈ ಎಲೆಗಳನ್ನು ತಗೊಂಡು ನಾವು ಚೆನ್ನಾಗಿ ಈ ರೀತಿಯಾಗಿ ಕ್ರಷ್ ಮಾಡಬೇಕು. ಈ ರೀತಿಯಾಗಿ ಕ್ರಷ್ ಮಾಡಿ ಬರ್ತಕ್ಕಂತಹ ಒಂದು ರಸವನ್ನು ನಾವೇನು ಮಾಡಬೇಕು, ಮಕ್ಕಳಿಗೆ ಈ ಕುತ್ತಿಗೆ ಈ ಭಾಗಕ್ಕೆ ಮತ್ತು ಹಣೆಗೆ ನೆತ್ತಿಗೆ ಇಡೋದ್ರಿಂದ ಕೆಮ್ಮು ಮತ್ತು ಕಫ ಮಾಯ ಆಗುತ್ತೆ. ಹಾಗೆಯೇ ಎರಡನೇ ರೆಮಿಡಿ ಏನಪ್ಪ ಅಂತಂದರೆ, ಶೀತ ಕೂಡ ಹೇಳ್ಕೊಳ್ಳುತ್ತೆ. ಅಂದರೆ ನೆತ್ತಿಗಿಡೋದ್ರಿಂದ ಈ ಒಂದು ರಸವನ್ನು ಶೀತ ಕೂಡ ಮಾಯ ಆಗುತ್ತೆ. ಮೂರನೆಯದು ಏನಪ್ಪ ಅಂತಂದರೆ, ಈ ರೀತಿಯಾಗಿ ಪುಡಿ ಮಾಡಿಕೊಂಡು ಬಿಸಿ ನೀರಿಗೆ ಇದನ್ನು ಹಾಕಿ ಚೆನ್ನಾಗಿ ಕುದಿಸಿ ಮಕ್ಕಳಿಗೆ ಸ್ಟೀಮ್ ಕೊಡೋದ್ರಿಂದ ನೆಗಡಿ ಮತ್ತು ಕಫ ನಿವಾರಣೆ ಹಾಗೂ ಉಸಿರಾಟದ ಸಮಸ್ಯೆ ಕೂಡ ನಿವಾರಣೆಯಾಗುತ್ತೆ. ಹಾಗೆಯೇ ಮತ್ತೊಂದು ರೆಮಿಡಿ ಏನಪ್ಪ ಅಂತಂದರೆ, ಈ ರೀತಿ ಕ್ರಷ್ ಮಾಡ್ತೀವಲ್ವ, ಈ ರಸದಿಂದ 1/4 ಸ್ಪೂನ್ ಈ ರಸ ಮತ್ತು 1/4 ಸ್ಪೂನು ಜೇನುತುಪ್ಪವನ್ನು ಸೇರಿಸಿ ಮಕ್ಕಳಿಗೆ ಸೇವಿಸೋದಕ್ಕೆ ಕೊಡಬೇಕು. ಇದರಿಂದನೂ ಕೂಡ ಮಕ್ಕಳಿಗೆ ಏನಾಗುತ್ತೆ ಅಂತಂದರೆ, ಕಫ ನಿವಾರಣೆ, ಕಫ, ಜ್ವರ, ಕೆಮ್ಮು ಈ ಮೂರು ಕೂಡ ನಿವಾರಣೆ ಆಗುತ್ತೆ. ಸೊ ನೋಡಿ, ಈ ರೀತಿ ಕ್ರಷ್ ಮಾಡೋದ್ರಿಂದ ಯಾವ ರೀತಿ ರಸ ಬರ್ತಾ ಇದೆ ಅಂತ ನೋಡಿ, ಈ ರೀತಿಯಾಗಿ ರಸ ಬರುತ್ತೆ. ಇದನ್ನು ನಾವು ಮಕ್ಕಳಿಗೆ ಉಪಯೋಗಿಸ್ಬೋದು, ಸರಿನಾ? ಹಾಗೆಯೇ ಈ ಎಲೆಗಳನ್ನು ರಾತ್ರಿ ಮಕ್ಕಳು ಮಲಗ್ತಾರಲ್ವಾ, ಅವರು ಮಲಗೋ ಒಂದು ಆ ದಿಂಬಿನ ಕೆಳಗಡೆ ನಾವು ಈ ಎಲೆಗಳನ್ನು ಇಟ್ಟರೆ ಅವರು ಉಸಿರಾಟವನ್ನು ತುಂಬಾ ಸರಾಗವಾಗಿ ಮಾಡ್ತಾರೆ. ಸೊ ಫ್ರೆಂಡ್ಸ್, ತಮಗೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ತಮಗೆಲ್ರಿಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಕೂಡ ಧನ್ಯವಾದ.